ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದಿನದ ದೇವರ ವಾಕ್ಯ ಹೋಶೇಯ 12ನೇ ಅಧ್ಯಾಯ 6ನೇ ವಚನ. ಇಸ್ರಾಯೇಲೇ, ನೀನು ನಿನ್ನ ದೇವರ ಸಹಾಯದಿಂದ ತಿರುಗಿಕೋ. ನೀತಿ ಪ್ರೀತಿಗಳನ್ನು ಅನುಸರಿಸಿ ನಿನ್ನ ದೇವರನ್ನು ಎಡೆಬಿಡದೆ ನಿರೀಕ್ಷಿಸಿಕೊಂಡಿರೋ ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರತಿದಿನ ದೇವರ ಸ್ವರವನ್ನು ಆಲಿಸುವಂತ ಪ್ರೀತಿಯುಳ್ಳ ದೇವರ ಮಕ್ಕಳೇ, ದೇವರು ವಿಶೇಷವಾದ ರೀತಿಯಲ್ಲಿ ಆತನು ನಮ್ಮೊಟ್ಟಿಗೂ ನಿಮ್ಮೊಟ್ಟಿಗೂ ಈತನ ಮಾತನಾಡ್ತಾ ಇರುವಂತ ಅನೇಕ ಶಬ್ದಗಳನ್ನು ನಾವು ನೋಡುವಾಗ ಮೊದಲಾಗಿ ನಾವು ಆತನ ಕರೆಗೆ ತಿರುಗಿಕೊಳ್ಬೇಕಾಗಿದೆ. ಹೌದು ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಮ್ಮ ಜೀವನದಲ್ಲಿ ನಾವು ಮಾಡ್ತಿರುವಂಥ ತಪ್ಪು, ಅಪರಾಧ, ದ್ರೋಹಗಳಿಂದ ಆತನ ಸಹಾಯದಿಂದ ನಾವು ಆತನ ಕಡೆಗೆ ತಿರುಗಿಕೊಳ್ಬೇಕಾಗಿದೆ. ಹೌದು, ನಾವು ಆತನನ್ನು ಹುಡುಕುವಾಗ ದೇವರ ವಾಕ್ಯಗಳ ಪ್ರಕಾರವಾಗಿ ಆತನು ನಮ್ಮ ಹತ್ತಿರದಲ್ಲೇ ಇದ್ದಾನೆ ಎಂಬುದಾಗಿ. ಹೌದು, ಯಾರು ಆತನನ್ನು ಹುಡುಕ್ತಾರೋ, ಯಾರು ಆತನ ಸಹಾಯವನ್ನು ಬೇಡಿಕೊಳ್ತಾರೋ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಆತನ ಸಹಾಯ ಮಾಡುವನಾಗಿದ್ದಾನೆ. ಆತನು ನಮ್ಮ ಬಳಿಗೆ ಬರುವಂಥ ದೇವರಾಗಿದ್ದಾನೆ. ಹೌದು, ನಮ್ಮೆಲ್ಲ ದುಷ್ಕೃತ್ಯಗಳಿಂದ ನಾವು ಅದನ್ನು ಬಿಟ್ಟುಬಿಟ್ಟವರಾಗಿ ಆತನಲ್ಲಿ ನಿಲ್ಲುವಾಗ ಮಾತ್ರವಲ್ಲದೆ ನೀತಿ ಮತ್ತು ಪ್ರೀತಿಗಳನ್ನು ನಾವು ಅನುಸರಿಸಬೇಕಾಗಿದೆ. ಹೌದು, ದೇವರ ವಾಕ್ಯಗಳ ಪ್ರಕಾರವಾಗಿ ಅದರ ವಾಕ್ಯಗಳನ್ನು ನಮ್ಮ ಹೃದಯ ಎಂಬ ಅಲೆಯಲ್ಲಿ ಬರೆದಿಟ್ಟುಕೊಂಡವರಾಗಿ ಕೊರಡುಗಳಿಗೆ ಹಾರವಾಗಿ ಧರಿಸಿಕೊಂಡು ಬೆರಳುಗಳಿಗೆ ಉಂಗುರವಾಗಿ ಧರಿಸಿಕೊಳ್ಬೇಕೆಂಬುದು ದೇವರ ವಾಕ್ಯಗಳ ಪ್ರಕಾರವಾಗಿ. ಪ್ರೀತಿಯುಳ್ಳ ದೇವರ ಮಕ್ಕಳೇ, ನೀತಿ ಮತ್ತು ಪ್ರೀತಿಗಳನ್ನು ನಮ್ಮ ಜೀವನದಲ್ಲಿ ಅದನ್ನು ಅಭ್ಯಾಸ ಮಾಡಿಕೊಳ್ಳೋಣ. ಹೌದು, ದೇವರ ವಾಕ್ಯ ಹೇಳ್ತದೆ, ನಾವು ಆತನನ್ನು ಮಾತ್ರವೇ ನಿರೀಕ್ಷಿಸಬೇಕೆಂಬುದಾಗಿ. ದೇವರ ವಾಕ್ಯದಲ್ಲಿ ನೋಡುವ ಹಾಗೆ ಹುಟ್ಟು ಕುರುಡನಾದ ಒಬ್ಬ ವ್ಯಕ್ತಿಯು ಆತನನ್ನು ನಿರೀಕ್ಷಿಸಿಕೊಂಡವನಾಗಿದ್ದಾನೆ. ಹೌದು, ಈ ಲೋಕದ ಜನಗಳನ್ನು ಬಿಟ್ಟಾಯಿತು, ಎಷ್ಟು ದಿನ ಅಂತ ಅವರ ಸಹಾಯವನ್ನು ಬೇಡಬೇಕೆಂಬುದಾಗಿ ಅವನು ನಿಲ್ಲಿಸಿ ದೇವರವನ ಬಳಿಗೆ ಬರುವಾಗ ಅವನಲ್ಲಿದ್ದಂಥ ಕೋಲು ತಟ್ಟೆಯನ್ನು ಬಿಸಾಡಿದವನಾಗಿ, ಇನ್ಯಾರ ಸಹಾಯವೂ ನನಗೆ ಬೇಡ, ನಾನು ಯೇಸುವನ್ನು ಮಾತ್ರ ನಿರೀಕ್ಷಿಸ್ತೇನೆ ಎಂಬುದಾಗಿ ಆತನ ದೃಷ್ಟಿ ಆತನನ್ನು ನೋಡಿದವನಾಗೆ ನಂಬಿಕೆಯುಳ್ಳವನಾಗಿ ಅವನಿರುವಾಗ ದೇವರಿಂದ ಅವನು ತನ್ನ ಕಣ್ಣುಗಳನ್ನು ತಿರುಗಿ ಅವನು ಹೊಂದಿಕೊಳ್ತಾ ಇರುವುದನ್ನು ನೋಡ್ತಾ ಇದ್ದೇವೆ. ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿಯೂ ಕೂಡ ಪಾಪವನ್ನು ತಳ್ಳಿದವರಾಗಿ ಎಲ್ಲವನ್ನ ಬಿಟ್ಟವರಾಗಿ ಪರಲೋಕದಲ್ಲಿರುವಂಥ ದೇವರನ್ನು ನಾವು ದೃಷ್ಟಿಸಿ ನೋಡೋಣ. ನೀತಿ ಮತ್ತು ಪ್ರೀತಿಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳೋಣ. ದೇವರು ನಮ್ಮ ಜೀವಿತಗಳಲ್ಲಿ ಅದ್ಭುತಗಳನ್ನು, ಅತಿಶಯಗಳನ್ನು ಅದನ್ನು ಮಾಡುವಂಥ ದೇವರಾಗಿದ್ದಾನೆ. ದೇವರ ವಾಕ್ಯದ ಮೂಲಕವಾಗಿ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇಲೆ